ಅದು ವರ್ಷದ 365 ದಿನಗಳ ಕಾಲನೂ ನೀರು ತುಂಬಿರುವಂತಹ ಕೆರೆ. ಆ ಕೆರೆ ಮೇಲೆ ಕಣ್ಣು ಹಾಕಿದಂತಹ ಶಾಸಕ ಅದೇ ಕೆರೆ ನೀರನ್ನ ಬಳಕೆ ಮಾಡಿಕೊಂಡು ನಗರವೊಂದಕ್ಕೆ ಕುಡಿಯುವ ನೀರು ಸರಬರಾಜು ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಆದರೆ ಶಾಸಕನ ಪ್ಲಾನ್ಗೆ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಹೀಗಾಗಿ ಪ್ರಾಣ ಬೇಕಾದರೂ ಕೊಡ್ತೀವಿ, ಆದರೆ ಕೆರೆ ನೀರನ್ನ ಕೊಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಇದರ ಡೀಟೇಲ್ಸ್ ಇಲ್ಲಿದೆ. ಕೆರೆಯ ನೀರಿಗಾಗಿ ನಗರ ಹಳ್ಳಿಗಳ ಜನರ ನಡುವೆ ಜಟಾಪಟಿ. ಕೆರೆಯಿಂದ ಗೌರಿಬಿದನೂರು ನಗರಕ್ಕೆ ನೀರು ಕೊಡಲು ಯೋಜನೆ ರೂಪಿಸಿದ ಶಾಸಕರ ವಿರುದ್ಧ ತಿರುಗಿ ಬಿದ್ದ ಗ್ರಾಮಸ್ಥರು. ನೀರಿಗಾಗಿ ಕಾಲ್ನಡಿಗೆ ಜಾಥಾ, ಪ್ರತಿಭಟನೆ ಮಾಡುವ ಮೂಲಕ ಜನರ ಆಕ್ರೋಶ. ಇದೆಲ್ಲ ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ವಾಟದ ಹೊಸಹಳ್ಳಿ ಗ್ರಾಮದ ಬಳಿ ಪುರಾತನ ಕಾಲದ ಬೃಹತ್ ಕೆರೆಯೊಂದಿದೆ. ಬೆಟ್ಟ ಗುಡ್ಡಗಳ ಮಧ್ಯೆ ಇರೋ ಈ ಕೆರೆ ಮಳೆಗಾಲದಲ್ಲಿ ಮೈದುಂಬಿ ವರ್ಷದ 365 ದಿನವೂ ನೀರಿನಿಂದ ನಳನಳಿಸುತ್ತದೆ. ಗೌರಿಬಿದನೂರು ನಗರದಲ್ಲಿ ಕುಡಿಯುವ ನೀರಿಗೆ ತೀವ್ರ ಸಂಕಷ್ಟ ಎದುರಾದ ಹಿನ್ನೆಲೆ ಗೌರಿಬಿದನೂರು ಕ್ಷೇತ್ರದ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಅವರು ವಾಟದ ಹೊಸಹಳ್ಳಿ ಕೆರೆಯ ನೀರನ್ನ ಗೌರಿಬಿದನೂರು ನಗರಕ್ಕೆ ಸರಬರಾಜು ಮಾಡಲು ಪ್ಲಾನ್ ಮಾಡಿದ್ದಾರೆ. ಆದರೆ ಇದಕ್ಕೆ ಸ್ಥಳೀಯರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಅಂತರ್ಜಲ ಉತ್ಪತ್ತಿಗೋಸ್ಕರ ನಾವು ಕೆರೆಯಲ್ಲಿ ನೀರನ್ನು ಸ್ಟಾಕ್ ಇಟ್ಕೊಂಡಿದ್ದೀವಿ. ಆ ಕೆರೆಯಲ್ಲಿರುವಂಥ ನೀರನ್ನು ನಮ್ಮ ಮಾನ್ಯ ಶಾಸಕರಾದಂಥ ಪುಟ್ಟಸ್ವಾಮಿ ಗೌಡರು ಗೌರಿಬಿದನೂರಿಗೆ ಕುಡಿಯಲು ತಗೊಂಡು ಹೋಗಬೇಕು ಅಂತ ನಮ್ಮ ಒತ್ತಾಯ ಮಾಡ್ತಾಯಿದ್ದಾರೆ. ನಾವು ಆ ಒತ್ತಾಯನ ನಾವು ಒಪ್ಕೊಳ್ತಾ ಇಲ್ಲ. ಆದ್ದರಿಂದ ನಾವು ಈ ದಿನ ಈ ಸ್ಟ್ರೈಕನ್ನು ಮಾಡ್ತಾಯಿದ್ದೀವಿ. ಗೌರಿಬಿದನೂರು ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ಸ್ಥಳೀಯ ರೈತರ ಜೊತೆ ಪೂರ್ವಭಾವಿ ಸಭೆ ನಡೆಸಿದರು. ಗೌರಿಬಿದನೂರು ನಗರಕ್ಕೆ ನೀರು ಬಿಡುವ ವಿಚಾರದಲ್ಲಿ ಸಭೆಯಲ್ಲೂ ತೀವ್ರ ವಿರೋಧ ವ್ಯಕ್ತವಾಗಿದೆ. ಕೆರೆಯ ನೀರಿನಿಂದಲೇ ಸುತ್ತಮುತ್ತಲ ಪ್ರದೇಶದಲ್ಲಿ ಅಂತರ್ಜಲ ವೃದ್ಧಿಯಾಗಿದೆ. ಆದ್ದರಿಂದಲೇ ರೈತರು ಜೀವನೋಪಾಯ ಮಾಡಿಕೊಂಡಿದ್ದಾರೆ. ನಾಳೆ ಕೆರೆ ನೀರು ಖಾಲಿಯಾದರೆ ಸ್ಥಳೀಯರಿಗೆ ಸಮಸ್ಯೆಯಾಗುತ್ತೆ ಅಂತ ಹೋರಾಟಕ್ಕಿಳಿದಿದ್ದಾರೆ. ನಮ್ಮದು 55 ವರ್ಷ ನಮ್ಮ ಏಜು. ಇವತ್ತು ನಮ್ಮ ಫೋರೆಡ್ అనేది ನಮ್ಗೆ ಗೊತ್ತಿಲ್ಲ. ನಮ್ಮ ಚೆರುವು ಕೆರೆ ಇರೋದಕ್ಕೆ ನಮ್ಗೆ ಗೊತ್ತಿಲ್ಲ. ಒಳ್ಳೆ ನೀರು ಬರ್ತಾ ಇದೆ ಬೋರ್ವೆಲ್ಲಲ್ಲಿ, ನಾವು ಕುಡಿತಾ ಇದ್ದೀವಿ. ಆ ನೀರನ್ನ ಅಧ್ವಾನ ಮಾಡಬೇಡ್ರಿ ನಮ್ಮ ಶಾಸಕರು, ದಯವಿಟ್ಟು ಇದು ಬಿಟ್ಬಿಡ್ರಿ. ಒಟ್ನಲ್ಲಿ ಕಾವೇರಿ ನೀರಿಗಾಗಿ ತಮಿಳುನಾಡು ಹಾಗೂ ಕರ್ನಾಟಕ ಹಗ್ಗ ಜಗ್ಗಾಟ ನಡೆಸುವಂತೆ ಇಲ್ಲಿನ ಜನರು ಕೆರೆಯ ನೀರಿಗಾಗಿ ಜಟಾಪಟಿ ನಡೆಸುತ್ತಿದ್ದಾರೆ. ಮುಂದೆ ಹೋರಾಟ ಯಾವ ಸ್ವರೂಪ ಪಡೆಯುತ್ತೋ ಕಾದು ನೋಡಬೇಕಿದೆ. ಮಧುಕೃಷ್ಣ, ಪಬ್ಲಿಕ್ ಟಿವಿ, ಚಿಕ್ಕಬಳ್ಳಾಪುರ.